ತುಂಬ ಒಳ್ಳೆ ಬಸ್ಗಳಿದೆ ನೈಟ್ ನಿಮ್ಮಲ್ಲಿಗಿರೋ ಅಲ್ಲಿ ಹೇಳ್ಬೋದು ಅಷ್ಟು. ಬಸ್ಸಲ್ಲಿ ಓಡಾಡ್ತೀರಾ? ಬಸ್ಸಲ್ಲಿ ಯಾವ ಥರದ ಮೈಂಡ್ ಸೆಟ್ ಇಲ್ಲ ಸರ್? ಏನು ತೊಂದರೆ ಇಲ್ಲ, ನೈ ಪರದೆ ಹೇಳ್ಕೊಂಡು ಮಲ್ಕೊಂಬಿಟ್ರೆ ಯಾರು ಕೇಳ್ತಾರೆ? ಓ ನೈಸ್ ಸರ್. ರಾತ್ರಿ ಸಿಂಪಲ್ ಧೀಮಂತರ ಜೊತೆ ಕೆಲಸ ಮಾಡಿದವರು, ಯಾಕೆ ರಾಮಕೃಷ್ಣ ಅವರು ಒಂದು ನಿರ್ದೇಶನ ಮಾಡ್ಬೋದಾಗಿತ್ತಲ್ಲ, ಯಾಕೆ ಸರ್ ಮಾಡಲಿಲ್ಲ? ತುಂಬ ಜನ ಕೇಳಿದ್ದಾರೆ ಈ ಮಾತನ್ನು, ಅಷ್ಟೇ ಮನಸ್ಸು ಮಾಡಲಿಲ್ಲ, ಬೇಕಿಲ್ಲ ಅನ್ಸುತ್ತೆ ನನಗೆ. ಒಂದು ಹೆಜ್ಜೆ ಹಿಂದೆ ನಾನು, ನನಗೆ ನಾನೇ ಹೋಗೋದು, ನಂಗೆ ನಿದ್ರೆ ಬರಲ್ಲ. ಜಾಕಿ ಚಾನ್ ನೋಡ್ಬಿಟ್ನಲ್ಲ, ಅದು ಅವನು ಹಿಡ್ಕೊಂಡು ರೀತಿ ಹೆಂಗಿದೆ ಮಾಡಿದ್ದು, ತುಂಬ ಖುಷಿ ಕೊಡ್ತು ಸರ್ ನಿಮ್ಮ ನೆನಪಿನ ಅಂಗಳದಲ್ಲಿ ಎಲ್ಲೆಲ್ಲ ಕಡೆ ಹೋಗೋದು ಬಂದಿದ್ದೀವಿ. ಬಟ್ ನಿಮ್ಮ ಎದುರುಗಡೆ ಇಷ್ಟೆಲ್ಲ ಮಾತಾಡೋ ಒಂದು ಸೌಭಾಗ್ಯ ಸಿಕ್ಕಿದೆ ನನಗೆ ದೊಡ್ಡದು. ಯಾಕಂದ್ರೆ ನೀವು ಸಾಮಾನ್ಯದವರಲ್ಲ, ನಾನು ನೋಡಿದಾಗ ನೀವು ಎಷ್ಟು ಜನ ಕಲಾವಿದರ ಜೊತೆಗಿದ್ದಿರಿ. ಈ ಟಿ ವಿ ರಘುವರ ತಕ್ಷಣ ಸ್ವಲ್ಪ ಹೌದು ಅವ್ರು ಕರೆದ್ರ ನಿಜವರು ನನ್ನ, ಅಯ್ಯೋ ಅಯ್ಯೋ ಸರ್ ಇವ್ರಿಗೆ ಅಷ್ಟು ಸಮಯ ಇದೆಯಾ ಈಗ ಅನ್ನೋ ಒಂದು ಸಂಶಯ ನನ್ನಲ್ಲಿ ಬಂದಿದ್ದು ನಿಜ. ಅಯ್ಯೋ ಅಯ್ಯೋ ನೆನಪು. ರಾಜಕೀಯದಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಳಕ್ಕೆ ಪ್ರಯತ್ನ ಪಟ್ರಿ, ಅದು ಹೇಗೆ ಸರ್? ರಾಜಕೀಯ ಅಂದರೆ ಕಲಾ ಸೇವೆ ಅಂದರೆ ಜನಸೇವೆ ಮಾಡಬೇಕು ಅಂತ ಅನಿಸಿದ್ದೇನಕ್ಕೆ? ಅದೊಂದು ಆಕಸ್ಮಿಕ, ಈಗ ಜನನಾಯಕ ಆಗಬೇಕು ಕಲಾ ಜನ ರಾಜಕೀಯಕ್ಕೆ ಬರಬೇಕು ಅನ್ನೋದು ಅದು ಬೇರೆ ವಿಚಾರ, ಅದು ಬೇರೆಯೇ. ರಾಜಕೀಯದಲ್ಲಿ ನಾವು ಬರೋಕ್ಕೆ ದೊಡ್ಡ ವಿಷಯ ಏನಾಗಲ್ಲ. ಇವಾಗ ನನಗೆ ಯಾವ್ದಾದ್ರು ಜೊತೆಗೆ ನಾವು ಕಾರ್ಯಕರ್ತ ಆಗಿ ಸೇರ್ಕೋಬೋದು, ಪಕ್ಷ ಹಿಡ್ಕೊಂಡು ಸೇರ್ಕೋಬೋದು. ಪಕ್ಷ ಅಂತ ಹಿಡ್ಕೊಂಡಾಗ ಏನಾಗುತ್ತೆ, ಅಪೋಸಿಟ್ ಪಾರ್ಟಿ ಅಂತ ಒಂದು ಬೇರೆ ಬಂದ್ಬಿಡುತ್ತೆ, ವಿರುದ್ಧ ಹೋಗ್ಬೇಕಾಗುತ್ತೆ. ಕಲಾವಿದರಿಗೆ ಎಲ್ಲ ಪಕ್ಷದಲ್ಲೂ ಎಲ್ಲರೂ ಅಭಿಮಾನಿಗಳು ಇರ್ತಾರೆ, ಇಲ್ಲೇ ತೊಂದರೆ ಆಗೋದು ಕಲಾವಿದರಿಗೆ ತೊಂದರೆ ಆಗೋದೇ ಇಲ್ಲಿ. ಆದರೂ ಧೈರ್ಯ ಮಾಡಿ ಇದೊಂದು ಏನೊಂದು ನೋಡೋಣ ಅಂತ ಈ ಹೆಗಡೆಯವ್ರ ಮಾತಿಗೆ ಮೀರಾಗದೆ ನಾನು ಮಲ್ಯ ಅವ್ರ ಜೊತೆ ಸೇರ್ಕೊಳ್ಳೋ ಪರಿಸ್ಥಿತಿ ಬಂತು. ಮಲ್ಯ ಅವ್ರಿಗೂ ಹೆಗಡೆಯವ್ರಿಗೂ ಸಂಬಂಧ, ಹೀಗಾಗಿ ರಾಮಕೃಷ್ಣ ಅವರು ಬೇಕು ನನಗೆ ಅಂತ ಮಲ್ಯ ಅವ್ರು ಕರ್ಕೊಂಡು ಹೋಗ್ಬಿಟ್ರು. ಕರ್ಕೊಂಡೋಗಿ ನನಗೆ ಉತ್ತರ ಕನ್ನಡ ಜಿಲ್ಲೆನ ಅವರು ಹೆಲಿಕಾಪ್ಟರಲ್ಲೇ ನೋಡುವಂಥ ಒಂದು ಭಾಗ್ಯ ಸಿಕ್ತು ಅಷ್ಟೇ, ಅದೇ ಲಾಭ ನನಗೆ. 20 ದಿವಸ ನಾನು ಜಿಲ್ಲೆ ನೋಡಿಕೊಂಡು ಇಲೆಕ್ಷನ್ ಪ್ರಚಾರ ಮಾಡಿಕೊಂಡು ಗೆಲ್ಲೋದು ಆಗತ್ತೆ, ಅವಷ್ಟು ಸುಲಭ ವಿಚಾರ ಅಲ್ಲ. ಅದು ಜನರಿಗೆ ಗೊತ್ತು ನಾನು ಕಲಾವಿದ ಉತ್ತರ ಕನ್ನಡ ಜಿಲ್ಲೆಯವ್ರನ್ನ, ಓಕೆ ಜನ ಸತ್ಯವಾಗಿದ್ದಾರೆ. ಈಗ ಸುಳ್ಳು ಸುಳ್ಳು ಹೋದ್ರೆ ಗೊತ್ತಾಗುತ್ತೆ ಅವರಿಗೆ, ಜನರಿಗೆ ಗೊತ್ತಿದೆ. ಸೊ ಅದು ಒಂದು ಅನುಭವ, ನಿಮ್ಮ ಒಂದು ಹೊಸ ಅನುಭವ. ನನ್ನ ಜಿಲ್ಲೆ ನೋಡಬೇಕಾಯ್ತು ನೋಡಬೇಕಾಯ್ತು ಆಗಬೇಕಾಯ್ತು ಆಯಿತು ಅಷ್ಟೇ, ನನಗೆ ಗೊತ್ತು ನಾನು ಹತ್ರ ಇದೆಲ್ಲ ಆಗದ ಕತೆ. ಆದರೆ ಏನು ನೋಡೋಣ ಸರ್. ಈಗ ನಮ್ಮ ರಾಮಕೃಷ್ಣ ಸರ್ ಬ್ಯಾಕ್ ಟು ಬೇಸಿಕ್ಸ್ ಅಂದರೆ ಮತ್ತೆ ಕೃಷಿಕನಾಗಿದ್ದಾರೆ, ಹೌದು, ವಂಶದ ಒಂದು ವೃತ್ತಿನ ಮುಂದುವರಿಸ್ಕೊಂಡು ಬರ್ತಿದ್ದೀರ. ಏನು ತೋಟ ಮಾವು ಬೆಳೀತಿದ್ದಾರೆ ಅಂತ ಕೇಳ್ಪಟ್ಟೆ. ಹೌದು, ನನಗೊಂದು 4 ಎಕರೆ ಜಮೀನು ನನ್ನ ಊರವರೇ ಸೇರಿಕೊಡಿಸಿದ್ದಾರೆ. ಹಾಂ, ಅದಷ್ಟು ಮೇಂಟೈನ್ ಮಾಡ್ಕೊಂಡು ಹೋಗೋದೇ ನನ್ನ ಸಮಸ್ಯೆ ಈಗ. ಓಕೆ, ಅಷ್ಟು ಕೆಲಸ ಇದೆ ಅಲ್ಲಿ. ಹೆಂಗೆ ಸರ್ ಅಲ್ಲಿ ಇಲ್ಲಿ ಎರಡು ಕಡೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ? ಹೋಗ್ಬೋದು, ಈಗೇನು ವ್ಯವಸ್ಥೆ ಇದೆ ಸರ್. ಟೈಮ್ ಸಿಕ್ಕಿದ್ರೆ ಊರಿಗೆ ಹೋಗ್ಬಿಡ್ತೀರಂತ? ಹೋಗ್ಬಿಡ್ತೀನಿ, ಇಲ್ಲಿದು ಹೈವೇ ತುಂಬ ಚೆನ್ನಾಗಿದೆ ಈಗ. ನೀವೇ ಡ್ರೈವ್ ಮಾಡ್ತೀರಾ ಸರ್? ನಾನು ಡ್ರೈವ್ ಮಾಡ್ತೀನಿ, ಇಲ್ಲಾಂದ್ರೆ ಒಳ್ಳೆ ಬಸ್ಗಳಿದೆ, ತುಂಬ ಒಳ್ಳೆ ಬಸ್ಗಳಿದೆ ನೈಟ್ ನಿಮ್ಮಲ್ಲಿಗಿರೋ ಅಲ್ಲಿ ಹೇಳ್ಬೋದು ಅಷ್ಟು. ಬಸ್ಸಲ್ಲಿ ಓಡಾಡ್ತೀರಾ? ನಿಮ್ಮದು ಯಾವ ಥರದ ಮೈಂಡ್ ಸೆಟ್ ಇಲ್ಲ ಸರ್? ಏನು ತೊಂದರೆ ಇಲ್ಲ, ನೈ ಪರದೆ ಹೇಳ್ಕೊಂಡು ಮಲ್ಕೊಂಬಿಟ್ರೆ ಯಾರು ಕೇಳ್ತಾರೆ? ಓ ನೈಸ್ ಸರ್. ರಾತ್ರಿ ಸಿಂಪಲ್, ಇವಾಗ ಸುಗಮ ಇದೆ, ವಿ ಆರ್ ಎಲ್ ಇದೆ, ಎಲ್ಲ ಒಳ್ಳೆ ಒಳ್ಳೆ ಬಸ್ಗಳಿದೆ. ಅದರಲ್ಲಿ 3 ಹತ್ರನೇ ಹೋಗುತ್ತಾ ಸರ್? ಸಿರಿಸಿಲಿ ನಾವು ಎದ್ದು ಬಿಡೋದು, ಅಲ್ಲೆಲ್ಲ ನಮ್ಮ ಹುಡುಗರು ಬರ್ತಾರೆ ಅಂತ ಕರ್ಕೊಂಡು ಹೋಗ್ತಾರೆ ಊರು ಹಳ್ಳಿಗೆ. ಹೋಗಾಯ್ತು. ಓಕೆ, ಮೇಡಮ್ ಅವರು ಬರ್ತಾ ಇರ್ತಾರೆ? ಬರ್ತಾ ಇರ್ತಾರೆ. ಓಕೆ, ಹೋಗ್ತೀವಿ. ಇಲ್ಲ ನನ್ನ ಕಾರ್ ಇದ್ರೆ ಎಲ್ಲ ಕಾರ್ ಇದ್ರೆ ಎಲ್ಲ ಹಾಕೊಂಡು ಹೋಗ್ತೀವಿ. ಅಲ್ಲಿ ಕಾರ್ ಇದ್ದೇವೆ ನಮ್ಮಲ್ಲಿ, ಅಲ್ಲ ಡಾರ್ಲಿಂಗ್ ಇದೆ, ಅಲ್ಲೇ ನಂದಿ ಡಾರ್ಲಿಂಗ್ ಇದ್ದಾರೆ. ರಥ, ನಿಮ್ಮ ರಥ ಇದೆ, ಇದೆ ನಿಮ್ಮ ಮೊದಲನೆಯ ರಥ. ಏನು ತೊಂದರೆ ಆಗಲ್ಲ. ಹಿನ್ನೆಲೆ ಗಾಯಕರಾಗಿ ಯಾಕೆ ನೀವು ಪ್ರಯತ್ನ ಪಡಲಿಲ್ಲ, ಅಥವಾ ನಿಮ್ಮ ಸಿನಿಮಾಗಳಲ್ಲಿ ನೀವು ಯಾಕೆ ಹಾಡಲಿಲ್ಲ ಸರ್? ನೀವು ನಾನು ಸಂಗೀತ ಕಲ್ತಿದ್ದೀನಿ ಅಂತ ನಾನು ಹೇಳ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ನನಗೊಂದು ವಿಷಯವಾಗಿ ಇತ್ತು, ತಿಳ್ಕೊಬೇಕಾಗಿತ್ತು ಜ್ಞಾನ. ಅದ್ರ ಬೇಸಿಕ್ ತಿಳ್ಕೊಂಡೆ ನಾನು, ರಾಗ ಅಂದರೆ ಏನು, ಥಾಟ್ ಎಲ್ಲಿ ರಾಗ ಹೇಗೆ ಜನ್ಯ ಆಗುತ್ತೆ, ಥಾಟ್ ಅಂದರೆ ಏನು, ಅಥವಾ ರಾಗಗಳು ಯಾವ್ದು. ಒಂದು 10-15 ರಾಗ 18 ರಾಗದವರೆಗೆ ನನಗೆ ಗೊತ್ತು, ಗುರು ತಿಳಿಬಲ್ಲೆ. ಅದು ಅದರದ್ದು ಬೇಸಿಕ್ ಲಕ್ಷಣಗಳು ನಾನು ಎಕ್ಸಾಮಿಗೋಸ್ಕರ ತಿಳ್ಕೊಬೇಕಲ್ಲ, ಥಿಯರಿ ಗೊತ್ತಾಗುತ್ತೆ, ಥಿಯರಿಟಿಕಲ್. ಅದರಲ್ಲಿ ಯಾರ್ಯಾರು ಎಕ್ಸ್ಪರ್ಟ್ಗಳು, ಯಾವ್ಯಾವ ಘರಾನಾಗಳಿದೆ, ಆ ಘರಾನಗಳಲ್ಲಿ ಯಾರು ಸ್ಟಾಲ್ವರ್ಸ್ಗಳಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋದೇ ದೊಡ್ಡ ಸಮುದ್ರ. ಅದು ಇವಾಗ ಭೀಮಸೇನ್ ಜೋಶಿ ಕಿರಾಣ ಘರಾನದಿಂದ ಹೇಗೆ ಅವ್ರದ್ದು ಮಿಸ್ಮರೈಸ್ ಮಾಡ್ತಾರೆ, ಅಥವಾ ಪಂಡಿತ್ ರವಿಶಂಕರ್ ಅದು ಯಾವ ಘರಾನದಿಂದ ಹೇಗೆ ಬರೀ ಯಾವ್ಯಾವ ರಾಗಗಳು ಫೇವ್ರೇಟ್ ಆಗಿ ಅವರು ಭಾರತ ನುಡಿಸ್ತಾರೆ. ಶೆಹನಾಯಿ ಉಸ್ತಾದ್ ಖಾನ್ ಸಾಹೇಬರಿದ್ದಾರೆ, ಅವರು ಇದನ್ನೆಲ್ಲ ನಾನು ತಿಳ್ಕೊಬೇಕಲ್ಲ. ಯಾವ್ಯಾವ ಸ್ಟಾಲ್ವರ್ಡ್ ಸಂಗೀತ, ಅವರ ಧ್ವನಿಗಳನ್ನು ಕೇಳೋದೇ ಆನಂದ ನನಗೆ. ಬಿಟ್ಟರೆ ನನಗದು ಬೇರೆ ಪ್ರಪಂಚ, ಟ್ರಾವೆಲ್ ಆಗ್ಬಿಡ್ತೀರ ಬೇರೆ ಕಡೆ. ಇವಾಗ ಆಧ್ಯಾತ್ಮ ದೇವರು ಏನು ಶಕ್ತಿ ಅಂತ ನಾವು ಧ್ಯಾನ ಅಂತ ಹೇಳ್ತೀವೋ, ಯೋಗಾಸನ ಧ್ಯಾನ ಶಾಂತಿ ನೆಮ್ಮದಿ ಅಂತ ಹೇಳ್ತೀವೋ, ಅದೆಲ್ಲವೂ ಸಂಗೀತದಲ್ಲಿ ಅಳವಡಿಸ್ಕೊಂಡಿರುವಂಥದ್ದು. ಆ ಸಂಗೀತ ನಮಗೆ ಕೊಡ್ತದೆ ಎಲ್ಲವೂ ಇದೆ ಅದನ್ನು. ಹೌದು, ಒಮ್ಮೆ ನಾನು
ಸಂಗೀತಕ್ಕೂ ಕಲಿಬೇಕು ಅಂತ ಬೆಂಗಳೂರಲ್ಲೂ ಆ ಹುಚ್ಚಿತ್ತು. ರಾಮರಾವ್ ನಾಯ್ಕ ಅಂತ ಚಾಮರಾಜಪೇಟೆಯಲ್ಲಿ ಇದ್ದರು ಆಗಿನ ದೃಪದ್ ದಮಾರ್ ಶ್ರೇಷ್ಠ ಗಾಯಕರು, ಅವ್ರು ಶಿಷ್ಯ ಆಗಬೇಕು ಅಂತ ಹೋದೆ. ಒಂದು ತಿಂಗಳು ಅಭ್ಯಾಸ ಮಾಡೋವರೆಗೆ ನಂಗೆ ಪಡವಳ್ಳಿ ಪಾಂಡವರ ಚಿತ್ರ ಸಿಕ್ಬಿಡ್ತು, ನಂಗೆ ಅವ್ರನ್ನ ಮುಂದುವರ್ಸೋಕ್ಕಾಗಲೇ ಇಲ್ಲ. ಯಾವಾಗ ಹಾಡ್ತಿರ್ತೀರಾ ಸರ್? ಹಾಡ್ತಾ ಇರ್ತೀನಿ, ಅದಕ್ಕೋಸ್ಕರ ಒಂದು ತಂಬೂರ ತಂದಿಟ್ಕೊಂಡಿದ್ದೇನೆ. ತಂಬೂರನ್ನು ಫಸ್ಟ್ ರಾಜ್ಕುಮಾರಿಗೆ ಕೊಯ್ ಕೊಟ್ಟೆ, ನೋಡಿ ಸರ್ ನೀವೊಂದು ಮುಟ್ಟುಕೊಡಿ ನನಗೆ ಅಂತ. ಆನಂದ ಹಿಡ್ಕೊಂಡು ಬಾರ್ಸ್ಕೊಂಡು ಕೂತಿದ್ರು ಅವರು. ಹೈಲ್ಯಾಂಡ್ಸಲ್ಲಿ ಇದ್ವಲ್ಲ ತಂಬೂರ, ಇನ್ನೂ ಇದೆ ಸರ್? ಹಾಗೆ ಇಟ್ಕೊಂಡಿದ್ದೀನಿ, ಇನ್ನೂ ಇದೆ. ಇಲ್ಲೇ ಇದೆ, ಬೆಂಗಳೂರಲ್ಲಿ ಇದೆ. ಬೇಕು ಸರ್ ಬರ್ತೀನಿ, ತೋರಿಸ್ತೀನಿ ಅದನ್ನು. ಆಮೇಲೆ ಅದನ್ನು ನಂಗೆ ಸಾಲಿಲ್ಲ. ಅವತ್ತು ಮಲ್ಲಿಕಾರ್ಜುನ್ ಮಾನ್ಸೂರ್ ಬಂದಿದ್ದರು ಇಲ್ಲಿ, ಅವ್ರ ಹತ್ರ ತೊಗೊಂಡೋಗಿ ಅದನ್ನು ಅರ್ಪಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ತೊಗೊಂಬಂದೆ. ಅವರು ಮುಟ್ಟಿದ್ದಾರೆ ಅದನ್ನ. ಏಯ್, ಅವರೊಂದು ಅರ್ಧ ಮುಕ್ಕಾಲು ಗಂಟೆ ಅದನ್ನ ಹಾಡ್ಕೊಂಡು ಹಾಡಿದ್ರು. ಆದಂಥ ತಂಬೂರ ಚಂದೈತಿ, ಚಲೋ ಅಭ್ಯಾಸ ಮಾಡ್ತಮ್ಮ ಅಂತ ಹೇಳಿದರು. ಅದೆಲ್ಲ ನನಗೆ ಮಾತ್ರ ಇದೆ, ಆದರೆ ನಾನು ಅಭ್ಯಾಸ ಮಾಡಲಿಲ್ಲ, ಹಾಗೇ ಇಟ್ಕೊಂಡು ಕೂತಿದ್ದೀನಿ. ಆ ವೈಬ್ರೇಷನ್ಸ್ ಇದೆಯಲ್ಲ ಸರ್, ಅದರ ಇದೆ ಇದೆ ಅದ್ಭುತ. ಇನ್ನೊಂದು ಸರ್, ಅಂದರೆ ಒಂದು ಚಾಲೆಂಜಿಂಗ್ ಚಾಲೆಂಜಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂಥರ ಒಬ್ಬ ನಮಗೆ ಒಂದು ಖುಷಿ ಕೊಡುವಂಥ ವಿಚಾರ, ಹಂಪಿನಲ್ಲಿ ನೀವು ಶೂಟಿಂಗ್ ಮಾಡಬೇಕಾದ್ರೆ ಜಾಕಿ ಚಾನ್ ಅವರನ್ನು ಮೀಟ್ ಮಾಡಿ ಬಂದ. ಎಸ್, ಆ ಕತೆ ಹೇಳಿ ಸರ್. ಆ ಒಂದು ಹಾಯ್ ಜಾಕಿ ಅಂದ್ರಂತ ನೀವು? ಹಾಯ್ ಜಾಕಿ ಅಂತಂದು, ಯಾಕಂದ್ರೆ ಅವನು ಕೃಷ್ಣಕರು ಅವನಿಬ್ರು ಪಾರ್ಟ್ ಮಾಡಿದ್ದು ಒಂದು ಪಿಕ್ಚರ್ ಅಂತ. ಮಿತ್ ಅಲ್ಲ, ಅದು ಮಿತ್ತಿಗೆ ಬಂದಿದ್ದು ಶೂಟಿಂಗ್ ಮಾಡಿದ್ರು. ಅದು ಹಿಂದಿನ ಪಿಕ್ಚರ್ ಸಕ್ಸಸ್ ಆಯ್ತಲ್ಲ. ಓಕೆ, ಯಾರು ಭಾಳ ಚೆನ್ನಾಗಿದೆ ಆ ಪಿಕ್ಚರ್ ಹೆಸರು ಚೆನ್ನಾಗಿದೆ. ಮತ್ತೆ ನೀವು ಜಾಕಿ ಚಾನ್ ಫಿಲ್ಮ್ಸ್ ಎಲ್ಲ ನೋಡಿದ್ರ ಸರ್? ಓ, ತುಂಬ ನೋಡ್ತೀನಿ ನೋಡ್ತೇನೆ. ಯಾಕಂದ್ರೆ ಕಮಲ್ ಹಾಸನ್ ಜಾಕಿನ ಫಾಲೋ ಮಾಡ್ತಾನೆ, ನಾನು ನೋಡಿದ್ದೀನಿ ಅದು. ಹಾಗಾಗಿ ನನಗೂ ನನಗೊಂಥರ ಆಸೆ ಜಾಕಿ ಚಾನ್ ಫಿಲ್ಮ್ ನೋಡಬೇಕು ಅಂದರೆ. ಅವನು ಗಿಮಿಕ್ಗಳೆಲ್ಲ ಇದೆಯಲ್ಲ, ಸ್ಟೈಲು ಸ್ಟೈಲೆಲ್ಲ ತುಂಬ ಇಷ್ಟ ನನಗೆ. ಹೋದೆ, ನಂಗೆ ಆ ಮಕ್ಕಳು ಬೇರೆ ಆಸೆ, ಅಪ್ಪ ನಂಗೆ ಜಾಕಿ ಚಾನ್ ಜೊತೆ ಒಂದು ಫೋಟೋ ತಗೋಬಾ ಅಂತಿದ್ರು ಹುಡುಗರು ಮಕ್ಕಳು. ಅವ್ರದ್ದು ಆ ಟಿ ವಿ ಸೀರಿಯಲಲ್ಲಿ ಯಾವುದೋ ಒಂದು ಜಾಕಿದೆ ಒಂದು ಇದು ಬರ್ತಾ ಇತ್ತು, ಅವರು ಸೀರೀಸ್ ಬರ್ತಾ ಇತ್ತು. ಅದಕ್ಕೋಸ್ಕರ ಅವ್ರ ಹುಡುಗರಿಗೆ ಆಸೆ ಆಯಿತು, ನನಗೂ ಆಸೆ ಆಯಿತು. ನಾನು ಅದು ಪುರಂದ್ರದಾಸರದ್ದು ಯಾವುದೋ ಒಂದು ಸಿನಿಮಾಕ್ಕೆ ಹೋಗಿದ್ದೆ. ನಮ್ಮ ಅರುಣ ಮಲ್ಲಿಗೆ ಪಾರ್ಸಾರ್ಥಿ ಅವ್ರ ಜೊತೆ, ಅರುಣ ಮಲ್ಲಿಗೆ ಪಾರ್ಸಾರ್ಥಿ ಟ್ರೂ ಕರೆಕ್ಟ್, ಅವ್ರು ಇದಕ್ಕೆ ಹೋಗಿದ್ದೆ. ಅಲ್ಲಿ ಹೋದಾಗ ಅಲ್ಲಿ ಜಾಕಿ ಚಾನ್ ಬಂದಿದ್ದಾರೆ ಅಂತ ಗೊತ್ತಾಯ್ತು, ಅವ್ರು ನೋಡೋಕ್ಕಾಗ್ತಿರ್ಲಿಲ್ಲ. ಸೆಕ್ಯೂರಿಟಿಗಳನ್ನ ಸೆಕ್ಯೂರಿಟಿಗಳು ಮೂರು ಸೆಕ್ಯೂರಿಟಿ ಇತ್ತಂತಲ್ಲ ಸರ್? ಹೌದು, ಇನ್ ಕರ್ನಾಟಕ, ಇಂಡಿಯಾ, ಚೈನಾ. ಚೈನಾ ಮೂರು ಗೇಟ್ ದಾಟ್ಕೊಂಡು ಹೋಗಿದ್ದೀರಾ? ಹೌದು, ಎಲ್ಲ ಹೇಳಿದ್ದೀನಿ ನಾನು, ಕಾಣ ನೀವು ಎಲ್ಲ ತಿಳ್ಕೊಂಡಿದ್ದೀನಿ. ಅಲ್ಲಿ ನನ್ನ ಅದೃಷ್ಟಕ್ಕೆ ಅವತ್ತು ಬೇಗ ಶೂಟಿಂಗ್ ಮುಗೀತು, ವಿರೂಪಾಕ್ಷ ದೇವಸ್ಥಾನದಲ್ಲೇ ಶೂಟಿಂಗ್ ಅವ್ರದ್ದು. ಅವ್ರದ್ದು ಜಾಕಿ ಚಾನ್, ಅವ್ರದ್ದು ಜಾಕಿ ಚಾನ್ ಅಲ್ಲಿ ಸಿಕ್ಬಿಟ್ರು ನನಗೆ. ಆ ಸೆಕ್ಯೂರಿಟಿ ದಾಟೋದೇ ಒಂಥರ ಮಜಾ ಆಯ್ತು ನನಗೆ. ಯಾಕಂದರೆ ಪೊಲೀಸು ಫಸ್ಟ್ ಪೊಲೀಸು ಇಂಡಿಯಾ ಪೊಲೀಸ್, ನಮ್ಮ ಬೆಂಗಳೂರು ಪೊಲೀಸ್ ಇದ್ದರು, ಒಳಗೆ ಬಿಟ್ಬಿಟ್ರು. ಇವ್ರು ಬಿಟ್ಟರೆ ಅಲ್ಲ ಸರ್, ಆ ಕನ್ನಡ ಪೊಲೀಸ್ನಿಂದ ಒಳಗೆ ಬಿಟ್ಟರು. ಅದು ಬಿಟ್ಟರೆ ಇನ್ನೊಂದು ಪೊಲೀಸ್ ಬಾಂಬೆದವರು, ಇವ್ರು ಬಿಟ್ಟರಲ್ಲ ಅಂತ ಅವ್ರು ಬಿಟ್ಟರು. ಅವ್ರಿಗೆ ನಾನು ಗೊತ್ತಿಲ್ಲ, ಅವ್ರು ಶಾರ್ಟಲ್ಲಿ ಇದ್ರಂತೆ. ಶಾರ್ಟಲ್ಲಿ ನನಗೆ ಬಿಟ್ಟರೆ ಡಿಸ್ಟರ್ಬ್ ಆದರೆ ಚಿಂತೆ ಇಲ್ಲ, ನನಗೇನಾಗಬೇಕಾಗಿದೆ, ಅದು ಹಾಗೆ ಮಾಡಬೇಕು, ಇಲ್ಲದ್ರೂ ಆಗಲ್ಲ. ಏನು ನನ್ನ ಹಿಂದೆ ಇವ್ರು ಯಾರು ಬಂದಿದ್ದಾರೆ ಅಂತ ಕೂಡ ನನ್ನ ಗಮನ ಇಲ್ಲ, ಹೋಗ್ಬಿಟ್ಟೆ ನಾನು. ಅರಳು ಮಲ್ಲಿಗೆ ಎಲ್ಲ ಬಂದಿದ್ದಾರೆ ಹಿಂದೆ, ನನ್ನ ಜೊತೆಗಿದ್ದಾರೆ ಎಲ್ಲ ಬಂದಿದ್ದಾರೆ. ಹೋದೆ ಅಲ್ಲಿ, ಮೂರನೇ ಸೆಕ್ಯೂರಿಟಿಲಿ ಚೈನಾದವ್ರು ತಡೆದು, ಇವರಲ್ಲಿ ಇಬ್ಬರು ಬಿಟ್ಟರಲ್ಲ ಅಂತ ಅವರು ನನ್ನ ತಡೆಯಲಿಲ್ಲ. ನನಗೆ ಉಮೇ ತಡ್ಕೊಳಕ್ಕಾಗಿಲ್ಲ, ಕತ್ಲೆ 7 ಗಂಟೆ ಆಗ್ತಾಯಿದೆ, ಆಯ್ ಜಾಕಿ ಅಂತ ಹಿಂಗೆ ಅಂದ್ಬಿಟ್ಟೆ ನಾನು. ನಾನು ಕೂಗಿದ್ದೇನೆ, ಅವ್ರ ಗಮನ ಅಲ್ಲ, ಬೇರೆ ಬೇರೆ ಜೂನಿಯರ್ ಆರ್ಟಿಸ್ಟ್ಗಳೆಲ್ಲ ಇದ್ರೆ ನಮ್ಮ ಲೋಕಲ್ ಆರ್ಟಿಸ್ಟ್ ನಮ್ಮವರು, ಅವರೆಲ್ಲ ಎದ್ದಿದ್ಕೊಂಡೆ ಹಿಂಗೆ ಅಂದ್ಬಿಟ್ರು ರಾಮಕೃಷ್ಣ ಅಂತ ಒಂದು ಸೆಲ್ಯೂಟ್ ಹೊಡೆದ್ರು. ಅಷ್ಟೊತ್ತಿಗೆ ಅವ್ನು ತಿಳ್ಕೊಂಬಿಟ್ಟಿದ್ದ ನಾನು, ಯಾರೋ ಬಂದು, ಯಾರೋ ವಿ ಐ ಪಿ ಇಲ್ಲ, ಯಾರೋ ಬಂದು ಈಸ್ ಎನ್ ಆ್ಯಕ್ಟರ್ ಆ್ಯಕ್ಟರ್ ಇದೆ ಅವ್ನು ಹೇಳಿದ್ದ ನಾನು ಗೊತ್ತಿಲ್ಲ. ಅವ್ರನ್ನ ತಿಳ್ಕೊಂಬಿಟ್ಟ, ತಿಳ್ಕೊಂಬಂದ್ಬಿಟ್ಟು ಹೇಯ್ ಅಂತಂದ್ಬಿಟ್ರೆ ಹಾವನ ಇತ್ತು ಅವ್ನ ಕೈಯಲ್ಲಿ, ಆ ಹಾವನ ಆಚೆಗೆ ಯಾರು ಕೊಟ್ಟು ಬಂದ್ಬಿಡ ಅಲ್ಲಿಂದ. ಬಂದ್ಬಿಟ್ಟು ಹಿಡ್ಕೊಂಡು ನನ್ನ, ಓಯ್ ಐ ಆಮ್ ಲೈಕ್ ದಿಸ್ ಐ ದಿಸ್, ಓಕೆ ಐ ಕೇಮ್ ಟು ನೋ ದ್ಯಾಟ್ ಯುವರ್ ಆನ್ ಆ್ಯಕ್ಟರ್ ಅಂತ ಅವನು ಬಂದ್ಬಿಟ್ಟ. ಅವನು ಲೈಟ್ಸ್ ಎಲ್ಲ ಹಂಗಂಗೆ ಇದೆ, ಶಾರ್ಟ್ ಮಧ್ಯದಲ್ಲೇ ಬಂದು, ಶಾರ್ಟ್ ಮಧ್ಯದಲ್ಲೇ ಬಂದ್ಬಿಟ್ಟ ನಾನು ಡೈರೆಕ್ಟ್ರ್. ಆಮೇಲೆ ಕೆಲ ಆಫ್ ಮಾಡಿಕೊಟ್ರು, ಕೆಲ ಹಂಗೆ ಬೌನ್ಸಿಂಗ್ ಎಲ್ಲ ಹಂಗಂಗೆ ಇತ್ತು. ಬಂದ್ಬಿಟ್ಟ, ಬಂದು ಹಗ್ ಮಾಡಿದ್ರು, ಹಗ್ ಮಾಡಿದ್ರು, ಇದು ಮಾಡ್ಕೊಂಡು. ಎಷ್ಟೊತ್ತು ಕಾಲ ಕಳೆದ್ರಿ ಸರ್? ಅವನೊಂದು ಒಂದು ಐದು ನಿಮಿಷ ಹಾಕೋದು, ಒಂದು ಚೇರ್ ಹಾಕ್ಸಿದ್ರು ಕೂತ್ಕೊಳ್ಳೋದು, ಒಂದು ಚೇರ್ ಹಾಕಿ. ನೈಸ್ ಗೆಸ್ಚರ್. ಹಾಂ, ಹೌ ಡು ಯು ಫೀಲ್ ಅಬೌಟ್ ದಿಸ್ ಪ್ಲೇಸ್, ಬಿಕಾಸ್ ಐ ಆಮ್ ಎನ್ ಆ್ಯಕ್ಟರ್, ಐ ಇಸ್ ಆಯ್ಸ್. ಈಗ ಒಂದು 2-3 ಅಂದರೆ ಹೇಳ್ತಾನೆ, ನಾನು ಆ ಪಿಕ್ಚರ್ ನೋಡಿದೆ, ಈ ಪಿಕ್ಚರ್ ನೋಡಿದೆ, ಎಲ್ಲ ತಲೆಯಲ್ಲಿತ್ತಲ್ಲ ಅದು, ಯಾ ಯು ಆರ್ ರೈಟ್ ಎಲ್ಲ ಅಂತ ಅಂದಾಗ, ಹೌ ಡು ಯು ಫೀಲ್ ಅಂತ ತಕ್ಷಣ ಅವನು ಜನ್ಮ ಅಂತ, ದಿಸ್ ಈಸ್ ದ ಪ್ಲೇಸ್ ನೋವೇರ್ ಇನ್ ದ ವರ್ಲ್ಡ್, ಹಂಪಿಗೆ, ಹಂಪಿ ನೋವೇರ್ ಇನ್ ದ ವರ್ಲ್ಡ್, ಈ ಭೂಮಂಡಲದ ಅತ್ಯಮೂಲ್ಯವಾದ ಜಾಗ ಇದು, ಇದನ್ನು ವಿ ಹ್ಯಾವ್ ಟು ಪ್ರಿಸರ್ವ್ ಇಟ್, ಪ್ರಿಸರ್ವ್ ಇಟ್, ವ್ಯಾಲ್ ಪ್ರಿಸರ್ವ್ ಇಟ್, ಇದನ್ನು ಹಾಳು ಮಾಡ್ಕೋಬಾರ್ದು, ನಮ್ಮ ಮುಂದಿನ ಜನಾಂಗಕ್ಕೆ ಇದು ಇಟ್ಕೋಬೇಕು, ಇದನ್ನು ಯಾ ಎಲ್ಲೂ ಸಿಗೋದಿಲ್ಲ ಅಂತ ಹೇಳಿದಾರಿಂದ. ಮಕ್ಕಳು ಖುಷಿ ಆಯ್ತು ಆಮೇಲೆ ಫೋಟೋ ನೋಡಿ? ಅವು ಮಕ್ಕಳು ಆಗ ಲೋಕದಲ್ಲೇ ಇಲ್ಲ, ಹಂಗೆ ನನಗೆ ನಾನೇ ಲೋಕದಲ್ಲಿ, ನಂಗೆ ನಿದ್ರೆ ಬರಲ್ಲ. ಜಾಕಿ ಚಾನ್ ನೋಡ್ಬಿಟ್ನಲ್ಲ, ಅದು ಅವನು ಹಿಡ್ಕೊಂಡ ರೀತಿ ಹೆಂಗಿದೆ ಮಾಡಿದ್ದು. ಹಾಂ, ಸೋ ನೈಸ್ ಸರ್, ಸೋ ನೈಸ್.
ಎಸ್ ಸರ್, ವಾಟ್ಸ್ ನೆಕ್ಸ್ಟ್ ಸರ್, ರಾಮಕೃಷ್ಣ ಸರ್ ಮುಂದಿನ ಆಸೆಗಳು, ಕನಸುಗಳು, ಗೋಲುಗಳು? ಏನು ಗೊತ್ತಿಲ್ಲ. ಯಾಕೆಂದರೆ ಇಷ್ಟು ನಿಮ್ಮ ಅನುಭವಗಳಲ್ಲಿ ಬಾಲಚಂದರ್ರು, ಪುಟ್ಟಣ್ಣ ಕಣಗಾಲ್, ಧೀಮಂತರ ಜೊತೆ ಕೆಲಸ ಮಾಡಿದವರು, ಯಾಕೆ ರಾಮಕೃಷ್ಣ ಅವರು ನಿರ್ದೇಶನ ಮಾಡ್ಬೋದಾಗಿತ್ತಲ್ಲ, ಯಾಕೆ ಸರ್ ಮಾಡಲಿಲ್ಲ? ತುಂಬ ಜನ ಕೇಳಿದ್ದಾರೆ ಈ ಮಾತನ್ನು. ರಾಮಕೃಷ್ಣ, ಯು ಕುಡ್ ಹ್ಯಾವ್ ಬಿಕಮ್ ಎನ್ ಇಂಡಸ್ಟ್ರಿ, ಮಾಡ್ಬೋದು ನೀವು, ನೀವು ಒಂದು ನಿರ್ದೇಶಕ ಆಗ್ಬೋದು, ಅಷ್ಟು ಕೆಪಾಸಿಟಿ ಇದೆ ನಿಮ್ಮ ಹತ್ರ, ಯಾಕೆ ಮಾಡಲಿಲ್ಲ ಅಂತ ಬೈದವರು ಇದ್ದಾರೆ, ಹೊಳೆದವರು ಇದ್ದಾರೆ. ಅದಷ್ಟು ನಾನು ನಂಬಿಕೊಂಡು ಸಿ ಆ ಬೇಸಿಕಲಿ ನಾನು ಹಿಡ್ಕೊಂಡ್ಬಿಡ್ತೀನಿ. ನನಗೆ ಕುತೂಹಲ, ನನಗೆ ಇಂಟ್ರೆಸ್ಟ್ ಜಾಸ್ತಿ, ನಾಳೆ ಏನಾಗುತ್ತೆ ನೋಡೋಣ ಅನ್ನೋದೇ ಜಾಸ್ತಿ ನನಗೆ. ಇವತ್ತಿದ್ದಲ್ಲ ನಾನು ಇದು ಮಾಡ್ಬಿಡ್ತೀನಿ ಅಂತ ಬೇಕಿಲ್ಲ ನನಗೆ, ನಾಳೆ ನೋಡೋಣ, ನಾವು ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನನಗೇನೋ ಇದೆ, ನನಗೇನೋ ಇದೆ ಅನ್ನೋ ಇದೆಯಲ್ಲ, ಅದನ್ನು ಸ್ವಲ್ಪ ಅದುಂಬೇಕು ನಾನು. ನನಗದು ಬರಬಾರ್ದು, ಅದು ಆಗಲ್ಲ, ಅದು ಆಗಲ್ಲ ಅಂತ ನಾನು ಹೇಳಲ್ಲ, ಎಲ್ಲವೂ ಇದೆ ನನ್ನ ಹತ್ರ. ಮನಸ್ಸು ಮಾಡಲಿಲ್ಲ ಅಷ್ಟೇ, ಮನಸ್ಸು ಮಾಡಲಿಲ್ಲ, ಬೇಕಿಲ್ಲ ಅನ್ಸುತ್ತೆ ನನಗೆ. ಒಂದು ಹೆಜ್ಜೆ ಹಿಂದೆ ನಾನು ನಮಸ್ಕಾರ ಮಾಡಿ ಹಿಂದೆ ಇದ್ಬಿಡ್ತೀನಿ, ನಂಗೆ ಅದೇ ಇಷ್ಟ. ಇಲ್ಲ, ಅದೇ ಒಂದು ಅಭ್ಯಾಸ, ಈ ಅಭ್ಯಾಸ, ಆ ಒಂದು ಗುಣನೇ ಒಂದು ಕಾರಣ ಆಯ್ತು ರಾಮಕೃಷ್ಣ ಅವ್ರನ್ನ ಹಿಂದೆ ಉಳಿಯಕ್ಕೆ. ಹಿಂದೆ, ಐ ಮೀನ್ ನಾನು ಬಳಸಲ್ಲ ಹಿಂದೆ ಉಳಿಯಕ್ಕೆ ಅಂತ, ಹಿಂದೆ ಉಳಿಯಕ್ಕೆ ನಾವು ಅನ್ಕೊಂಡಿದ್ದ ರೀತಿಯಲ್ಲಿ ರಾಮಕೃಷ್ಣ ಅವ್ರನ್ನ ನೋಡದೇ ಇರೋದಕ್ಕೆ ಅದೊಂದು ಗುಣ ಕಾರಣ ಆಯ್ತು ಸರ್. ಹೌದು ಹೌದು, ಅದೇ ನನ್ನ ತಪ್ಪು, ದೋಷ. ಬೇಕಾಗಿಲ್ಲ, ಬೇಡಲ್ಲ, ನಾನು ಮುಂದೆ ಲ್ಯಾಮಿನೇಟಿಗೆ ಬರಲಿಕ್ಕೆ ಹುಂಬುತನ ಅಂತಾರೆ, ನಂಗೆ ಆ ಹುಂಬು ಬುದ್ಧಿ ಬೇಕಿಲ್ಲ. ಅಲ್ಲ ಸರ್, ಹಿಂಜರಿಕೆ ಸರ್, ಅದು ಹಿಂಜರಿಕೆ ಸರ್. ಪುಟ್ಟಣ್ಣ ನಂಗಾಗಲೇ ಹೇಳೋರು, ಎದುರುಗಡೆ ಯಾರೇ ಒಬ್ಬರು ಕಲಾವಿದೆ ಅಂತ ಬಂದರೆ ಸಾಕ್ಷಾತ್ ಸರಸ್ವತಿ ಥರ ನೋಡು, ಸರಸ್ವತಿ ಅವರು ನಿನ್ನಾಗೆ ಅಭಿನಯ ಮಾಡಲಿಕ್ಕೆ ಬಂದಂಥ ದೇವತೆ ಅವರು, ಹಾಗೆ ನೋಡು ಅಂತಿದ್ರು. ದೃಷ್ಟಿನ ಕೆಡಿಸ್ಕೋಬೇಕಾದ್ರೆ ಶುದ್ಧಿ, ಚಿತ್ತಶುದ್ಧಿ ಅಂತ ಇದೆ ಅಲ್ಲ, ಅದಕ್ಕೋಸ್ಕರ ಹೇಳೋಕ್ಕೆ. ಫ್ಯಾಂಟಾಸ್ಟಿಕ್. ಅದು ನಮ್ಮ ಕಲ್ಚರು ಕೂಡ, ತಲೆ ಬಗ್ಗೆ ನಡಿಬೇಕು ಅಂದ್ರೆ ಅರ್ಥ ಏನು? ಯಾವುದೇ ಒಂದು ಸ್ತ್ರೀ ಬಂದರೆ ಮುಖ ನೋಡೋ ಬದಲು ಕಾಲು ನೋಡೋದು ಯಾಕೆ? ತಲೆ ಬಗ್ಗೆ ನಡಿಬೇಕು, ಯಾಕಂದ್ರೆ ನೀವು ಡೈರೆಕ್ಟಾಗಿ ನೋಡಬಾರ್ದು ಅಂತ. ನಮ್ಮ ಸಂಸ್ಕಾರ ಅಲ್ಲ, ಸಂಸ್ಕಾರ ಹೇಳ್ಕೊಟ್ಟಿದ್ದು ಅದೇ ಅಲ್ವೇ ಸತ್ಯ? ಅದನ್ನೇ ಸಿನಿಮಾದಲ್ಲಿ ಹೇಳಬೇಕಲ್ವೇ ಸತ್ಯ? ನಾವು ನಡ್ಕೊಳ್ಳೋದು ಹಾಗೆ ಅಲ್ವೇ, ನಡಿಬೇಕು ಸತ್ಯ ಸರ್. ಸರ್, ನನಗಂತೂ ಇಲ್ಲಿವರೆಗೂ ನಿಮ್ಮ ಜೊತೆ ಮಾತಾಡ್ಕೊಂಬಂದಿದ್ದು ಅಂದರೆ ಸುದೀರ್ಘವಾಗಿ ನಿಮ್ಮ ಬಾಲ್ಯದಿಂದ ಹಿಡಿದು ಇವಾಗ ಇಲ್ಲಿ ಜಾಕಿ ಚಾನ್ ಡೇಸು, ನಿಮ್ಮ ಕೃಷಿಕ ದಿನಗಳವರೆಗೂ ಮಾತಾಡ್ಕೊಂಬಂದ್ವಿ, ತುಂಬ ಖುಷಿ ಕೊಡ್ತು ಸರ್. ನಿಮ್ಮ ನೆನಪಿನ ಅಂಗಳದಲ್ಲಿ ಎಲ್ಲೆಲ್ಲ ಕಡೆ ಹೋಗ್ಬಿಟ್ಟು ಬಂದಿದ್ದಕ್ಕೆ ನಿಮಗೆ ಇಷ್ಟೊತ್ತು, ನೀವು ತುಂಬ ನನ್ನಂಥ ಸಾಕಷ್ಟು ಜನ ಜೊತೆ ಮಾತಾಡಿರ್ತೀರ, ಬಟ್ ಆದರೂ ಇಲ್ಲಿ ನನ್ನ ಜೊತೆ ಬಂದು ಮಾತಾಡಿ ತಮಗೇನು ಅನ್ನಿಸ್ತು? ರಘುವರೇ, ನನಗಿದು ಅಲ್ಲ, ನೀವು ಹೇಳಿದಾಗ ನನಗೆ ಹೊಸದಲ್ಲ, ತುಂಬ ಕಡೆ ಏನು ಮಾತಾಡಿದ್ದೀನಿ, ಏನೋ ಮಾಡಿದ್ದೀನಿ, ಅದ್ರಲ್ಲಿ ತಪ್ಪು ಯಾವುದು ಒಪ್ಪು ಯಾವುದು ನನಗೆ ಗೊತ್ತಿಲ್ಲ, ನನಗೆ ನೆನಪಾದಷ್ಟು ಹೇಳಿದ್ದೀನಿ, ನೀವು ಕೆದಕಿ ಕೆದಕಿ ಒಂದಷ್ಟು ಕೇಳಿದ್ದೀರ. ಬಟ್ ನಿಮ್ಮ ಎದುರುಗಡೆ ಇಷ್ಟೆಲ್ಲ ಮಾತಾಡೋ ಒಂದು ಸೌಭಾಗ್ಯ ಸಿಕ್ಕಿದೆ ನನಗೆ ದೊಡ್ಡದು, ಯಾಕಂದ್ರೆ ನೀವು ಸಾಮಾನ್ಯದವರಲ್ಲ. ನಾನು ನೋಡಿದಾಗ ನೀವು ಎಷ್ಟು ಜನ ಕಲಾವಿದರ ಜೊತೆಗಿದ್ದಿರಿ, ನಿಮ್ಮನ್ನು 25 ವರ್ಷದಿಂದ ನಾನು ನೋಡಿದ್ದೀನಿ. ಹೌದು ಸರ್. ನೀವು ನನ್ನಂಥ ಕಲಾವಿದರ ಜೊತೆಗೆ ಹಿಂಗೆ ಅಂದ್ರೆ ಹಿಂಗೆ ಹೋದರೆ ಅಲ್ಲೆಲ್ಲೋ ಇದ್ದರೆ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೇ ಇರ್ತಿದ್ರಿ, ಯಾಕಂದರೆ ಅವ್ರಿಗೆ ನಿಮ್ಮ ಸಾಮೀಪ್ಯ ಮುಖ್ಯ, ಹಾಗಿರ್ತಿದ್ರಿ, ನಿಮ್ಮನ್ನು ಅಷ್ಟು ಸುಲಭ ಪಡೆಯೋಕ್ಕೆ ನನ್ನ ಹತ್ರ ಆಗ್ತಿದ್ರು. ಅಯ್ಯೋ ಅಯ್ಯೋ ಸರ್, ಹಾಗಾಗಿ ಈ ಟಿ ವಿ ರಘುವರ ತಕ್ಷಣ ಸ್ವಲ್ಪ ಹೌದು ಅವ್ರು ಕರೆದ್ರ ನಿಜವರು ನನ್ನ, ಅಯ್ಯೋ ಅಯ್ಯೋ ಸರ್ ಇವ್ರಿಗೆ ಅಷ್ಟು ಸಮಯ ಇದೆಯಾ ಈಗ ಅನ್ನೋ ಒಂದು ಸಂಶಯ ನನ್ನಲ್ಲಿ ಬಂದಿದ್ದು ನಿಜ. ಅಯ್ಯೋ ಅಯ್ಯೋ, ಹೌದು ರಘು ಸರ್, ನಿಮ್ಮ ಇಂಟರ್ವ್ಯೂ ಮಾಡಬೇಕು ಅಂತ ನನಗೆ ಇವಾಗಿನ ಬಿಗ್ ಬಾಸ್ ಸ್ಪರ್ಧಿ ಒಬ್ಬರು ರೂಪೇಶ್ ರಾಜಣ್ಣ ಅಂತಿದ್ದಾರೆ, ಅವರು ನನಗೆ ಒತ್ತಡ ಹಾಕಿದರು. ಆಮೇಲೆ ನಮ್ಮ ನಟ ರವಿಶಂಕರ್ ಗೌಡ ಸಿಲಿಲಲ್ಲಿಲ್ಲೆಲ್ಲ ಮಾಡಿದ್ರೆ ನೋಡಿ ಸರ್, ಸಿಲಿಲ್ ಡಾಕ್ಟರ್ ವಿಠಲ್ ರಾವ್ ಅವರು, ರವಿಶಂಕರ್ ಗೌಡ, ಇವ್ರುಗಳು ಈಗ ಸಾಕಷ್ಟು ಜನ ನಿಮ್ಮ ಅಭಿಮಾನಿಗಳು ಅಂದರೆ ಈ ಉದ್ಯಮದಿಂದ ಇವ್ರು ನಾನು ಹೇಳ್ತಾ ಇರೋದು, ಸಾಕಷ್ಟು ಜನ ನಿಮ್ಮ ಅಭಿಮಾನಿಗಳು ನನಗೆ ಒತ್ತಡ ಹೇರಿದ್ರು. ನಮ್ಮ ಪವನ್, ನಿಮ್ಮ ಚೆಕ್ ಸಿನಿಮಾದ ನಿರ್ದೇಶಕರು, ಅವ್ರ ಮೂಲಕ ಮತ್ತೆ ನಿಮ್ಮ ಮರು ಸಂಪರ್ಕ ಆಯಿತು. ನಾನಂತೂ ತುಂಬ ಟ್ರಾವೆಲ್ ಮಾಡಿದೆ ಸರ್, ನಿಮ್ಮ ಸಮಯಕ್ಕೆ, ನಿಮ್ಮ ಪ್ರೀತಿಗೆ, ನಿಮ್ಮ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ ಸರ್. ಬೇಕಾಯ್ತು ತಗೊಂಡು ಬೇಡದನ್ನು ಬಿಟ್ಟುಬಿಟ್ಟು ನನ್ನನ್ನು ಕ್ಷಮಿಸಿ ಮತ್ತು ಆಶೀರ್ವದಿಸಿ, ಶುಭವಾಗಲಿ ನಿಮಗೆಲ್ರಿಗೂ, ಒಬ್ಬ ಕಲಾವಿದನಾಗಿ ಶುಭ ಹಾರೈಕೆ, ಒಳ್ಳೆಯದಾಗಲಿ. ಧನ್ಯವಾದಗಳು ಸರ್. ಸೊ ಸ್ನೇಹಿತರೆ, ನೋಡಿದ್ರೆಲ್ಲ ಇದಾಗಿತ್ತು ನಮ್ಮ ರಾಮಕೃಷ್ಣ, ನೀರ್ನಳ್ಳಿ ರಾಮಕೃಷ್ಣ ಸರ್ ಅವರ ಮಾತು. ಅವ್ರ ಊರಿನ ಹೆಸರು ಜೊತೆಗೆ ಅವ್ರು ಕರೆದ್ರೆ ಅವ್ರು ತುಂಬ ಖುಷಿ ಪಡ್ತಾರೆ. ಸೊ ನಮ್ಮ ನೀರ್ನಳ್ಳಿ ರಾಮಕೃಷ್ಣ ಸರ್ ಅವರ ಮಾತು, ಇಷ್ಟೊತ್ತು ನಮ್ಮ ಜೊತೆ ಬಂದು ಪ್ರೀತಿಯಿಂದ ಅವರ ಮಾತುಗಳನ್ನ ಆಡಿದ ರಾಮಕೃಷ್ಣ ಸರ್ಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸಿದ್ದೀನಿ. ಹಾಗೆ ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ಏನೇ ಅನಿಸಿದ್ರು ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ನಿಮ್ಮ ರಘುರಾಮ್ ಅಲ್ಲೇ ಬಂದು ನೇರವಾಗಿ ಪ್ರತಿಕ್ರಿಯೆ ಕೊಡ್ತಾನೆ ತಿಳಿಸ್ತಾ. ನಿಮಗೆಲ್ಲ ಗೊತ್ತು, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ ರಘುರಾಮ್ ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ, ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ ಹುಡುಕಿ ಹೆಕ್ಕಿ ನಿಮ್ಮ ಮುಂದೆ ಕರ್ಕೊಂಬಂದು ನಿಲ್ಲಿಸಲ್ಲ ಅಂತ ಹೇಳ್ತಾ ಇಲ್ಲಿಗೆ ಈ ಸರಣಿನ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಸರಣಿಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆ ನನ್ನ ನಮಸ್ಕಾರ. ಹಾಯ್, ನಮಸ್ಕಾರ. ನಾನು ಚಲ್ಲಲ್ಲಿ ಮರಿ ಮೊಮ್ಮಗ ಚಿಂದಲ್ಲಿ ವರ್ಷ. ನಮ್ಮ ಮುತ್ತೈದೆ
ನೂರೊಂದು ನೆನಪು ಇದು ಅಂತರಂಗ ಬಹಿರಂಗದ ಹೊಳಪು. ಹಾ